ಎಲ್ರಿಗೂ ನಮಸ್ಕಾರ. ಬಿಗೆ ಕನ್ನಡ ಯೂಟ್ಯೂಬ್ ಚಾನಲ್ ಗೆ ನಿಮ್ಗೆ ಸ್ವಾಗತ. 17 ಜೂನ್ 2024 ಪ್ರಚಲಿತ ವಿದ್ಯಮಾನಗಳನ್ನ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ. ಕಳೆದ 1 ವರ್ಷದ ಪ್ರಚಲಿತ ವಿದ್ಯಮಾನಗಳು ನಿಮ್ಗೆ ಬೇಕು ಅಂದ್ರೆ 70 ರೂಪಾಯಿ ಆಗುತ್ತೆ. ಪೇಮೆಂಟ್ ಮಾಡಿ ನೋಟ್ಸ್ ಅನ್ನ ಪಡ್ಕೊಳ್ಳಿ. 2024 ಮೇ ತಿಂಗಳ ತನಕ ನಿಮಗೆ ನೋಟ್ಸ್ ಬೇಕು ಅಂದ್ರೆ 5 ತಿಂಗಳ ಪ್ರಚಲಿತ ವಿದ್ಯಮಾನಗಳು 50 ರೂಪಾಯಿ. ನಿಮ್ಗೆ ಕಳೆದ ವರ್ಷದಿಂದ ಮೇ ತಿಂಗಳ ತನಕ ಕಂಪ್ಲೀಟ್ ಆಗಿ ಒಂದೇ ನೋಟ್ಸ್ ಬೇಕು ಅಂತ ಹೇಳಿದ್ರೆ 120 ರೂಪಾಯಿ ಆಗುತ್ತೆ. ಸೊ ಈ ಸ್ಕ್ರೀನ್ ಅಲ್ಲಿ ಇರುವಂತಹ ಪೇಮೆಂಟ್ ಮೆಥಡ್ ಅನ್ನ ಯೂಸ್ ಮಾಡಿ ನೀವು ನೋಟ್ಸ್ ಗಳನ್ನ ಪಡ್ಕೋಬಹುದು. ಪೇಮೆಂಟ್ ಮಾಡಿ ಸ್ಕ್ರೀನ್ ಶಾಟ್ ಅನ್ನ ಕಳಿಸಿ ಇಮೇಲ್ ಐಡಿಗೆ ಸಾಫ್ಟ್ ಕಾಪಿಯನ್ನು ಕಳಿಸ್ಕೊಡ್ಲಾಗುತ್ತೆ. ಇತ್ತೀಚೆಗೆ ಸಾಹಿತ್ಯ ಅಕಾಡೆಮಿ ಘೋಷಣೆ ಮಾಡಿದಂತ ಯುವ ಪುರಸ್ಕಾರವನ್ನ ಪಡೆದಂತಹ ಜೀರೋ ಬ್ಯಾಲೆನ್ಸ್ ಎನ್ನುವ ಕೃತಿಯ ಲೇಖಕರು ಯಾರು? ಪ್ರಶ್ನೆಗೆ ಸರಿಯಾದ ಉತ್ತರ ಶ್ರುತಿ ಬಿ ಆರ್. ಕನ್ನಡದ ಇಬ್ಬರಿಗೆ ಯುವ ಬಾಲ ಸಾಹಿತ್ಯ, ಯುವ ಮತ್ತು ಬಾಲ ಸಾಹಿತ್ಯ ಪುರಸ್ಕಾರಗಳು ಸಿಕ್ಕಿರ್ತವೆ, ಎರಡು ಬೇರೆ ಬೇರೆ. ಸಾಹಿತ್ಯ ಅಕಾಡೆಮಿಯವರು ಶನಿವಾರ ಯುವ ಪುರಸ್ಕಾರ ಮತ್ತು ಬಾಲ ಸಾಹಿತ್ಯ ಪುರಸ್ಕಾರವನ್ನು ಪ್ರಕಟ ಮಾಡಿದ್ದಾರೆ. ಕನ್ನಡದ ಯುವ ಲೇಖಕರಾದ ಶ್ರುತಿ ಬಿ ಆರ್ ಅವರಿಗೆ ಯುವ ಪುರಸ್ಕಾರ ಮತ್ತು ಕೃಷ್ಣಮೂರ್ತಿ ಬೆಳಗೆರೆ ಅವರಿಗೆ ಬಾಲ ಸಾಹಿತ್ಯ ಪುರಸ್ಕಾರ ದಕ್ಕಿವೆ. ಶ್ರುತಿ ಅವರು ಬರೆದಿರತಕ್ಕಂಥ ಝೀರೋ ಬ್ಯಾಲೆನ್ಸ್ ಅನ್ನೋ ಕೃತಿಗೆ ಅವರಿಗೆ ಯುವ ಪುರಸ್ಕಾರ ಸಿಕ್ಕಿದ್ರೆ, ಕೃಷ್ಣಮೂರ್ತಿ ಬೆಳಗೆರೆಯವರ ಚೂಮಂತ್ರಯ್ಯನ ಕಥೆಗಳು ಎನ್ನುವ ಸಣ್ಣ ಕಥಾ ಕೃತಿಗೆ ಬಾಲ ಸಾಹಿತ್ಯ ಪುರಸ್ಕಾರಗಳು ಲಭಿಸಿವೆ. ಬಾಲ ಸಾಹಿತ್ಯ ಪುರಸ್ಕಾರ ಮತ್ತು ಯುವ ಪುರಸ್ಕಾರಗಳು ತಲಾ 50,000 ರೂಪಾಯಿಗಳ ನಗದು ಬಹುಮಾನವನ್ನ ಹಾಗೂ ತಾಮ್ರದ ಫಲಕವನ್ನ ಹೊಂದಿದ್ದು, ಮುಂದಿನ ದಿನಗಳಲ್ಲಿ ಈ ಪ್ರಶಸ್ತಿ ಪ್ರಕಟ ಮಾಡುವಂತಹ ದಿನಾಂಕವನ್ನ ಪ್ರಕಟಿಸಲಾಗುತ್ತೆ. ಯುವ ಪುರಸ್ಕಾರದ ಕನ್ನಡದ ವಿಭಾಗಕ್ಕೆ ಪ್ರೊಫೆಸರ್ ಬಸವರಾಜು ಡೋಣೂರ, ಡಾಕ್ಟರ್ ಆರತಿ ಹಾಗೂ ಪ್ರೊಫೆಸರ್ ಎಸ್ ಜಿ ಸಿದ್ದರಾಮಯ್ಯನವರು ತೀರ್ಪುಗಾರರಾಗಿದ್ದರು. ಸ್ಪರ್ಧೆಯಲ್ಲಿ ಕನ್ನಡದ 11 ಕೃತಿಗಳನ್ನ ಪರಿಶೀಲನೆ ಮಾಡಿ ಶ್ರುತಿ ಅವರ ಝೀರೋ ಬ್ಯಾಲೆನ್ಸ್ ಅನ್ನೋ ಕೃತಿಗೆ ಪ್ರಶಸ್ತಿ ಆಯ್ಕೆ ಮಾಡಲಾಗಿದೆ. ಆತ್ಮಹತ್ಯಾ ಡ್ರೋನ್ ಎಂದು ಕರೆಯಲ್ಪಡುವ ಯಾವ ಡ್ರೋನ್ ಇತ್ತೀಚೆಗೆ ಭಾರತೀಯ ಸೇನೆಗೆ ಸೇರ್ಪಡೆಯಾಗಿದೆ? ಆಯ್ಕೆಗಳನ್ನು ನೋಡ್ಕೋಬಹುದು. ಸರಿಯಾದಂತ ಉತ್ತರ ನಾಗಾಸ್ತ್ರ. ಭಾರತೀಯ ಸೇನೆಯ ಬತ್ತಳಿಕೆಗೆ ಆತ್ಮಾಹುತಿ ನಾಗಾಸ್ತ್ರ ಡ್ರೋನ್. ಶತ್ರುಗಳ ತರಬೇತಿ ಶಿಬಿರಗಳು ಹಾಗೂ ಉಗ್ರರ ಲಾಂಚ್ ಪ್ಯಾಡ್ಗಳ ಮೇಲೆ ಅತ್ಯಂತ ನಿಖರವಾಗಿ ದಾಳಿ ನಡೆಸಿ ಯೋಧರ ಜೀವ ಉಳಿಸುವ ಆತ್ಮಾಹುತಿ ಡ್ರೋನ್ ಎಂದೇ ಕರೆಯಲಾಗುವ ನಾಗಾಸ್ತ್ರ 1 ವೈಮಾನಿಕ ನೌಕೆಗಳು ಭಾರತೀಯ ಸೇನೆಗೆ ಸೇರ್ಪಡೆಯಾಗಿವೆ. ಇದರಿಂದ ಭವಿಷ್ಯದಲ್ಲಿ ಡ್ರೋನ್ ಸಮರ ಸಾರಲು ಸೇನೆಗೆ ಭೀಮಬಲ ಬಂದಂತಾಗಿದೆ. ಈ ಡ್ರೋನ್ಗಳನ್ನ ನಾಗಪುರದ ಸೋಲಾರ್ ಇಂಡಸ್ಟ್ರೀಸ್ ಅಂಗಸಂಸ್ಥೆಯಾಗಿರುವ ಎಕನಾಮಿಕ್ ಎಕ್ಸ್ಪ್ಲೋಸಿವ್ ಲಿಮಿಟೆಡ್ ಕಂಪನಿ ತಯಾರು ಮಾಡಿದೆ. 480 ಡ್ರೋನ್ಗಳಿಗೆ ಬೇಡಿಕೆ ಬಂದಿತ್ತು. ಈ ಪೈಕಿ 120ಕ್ಕೂ ಹೆಚ್ಚು ಡ್ರೋನ್ಗಳನ್ನ ಹಸ್ತಾಂತರ ಮಾಡಲಾಗಿದೆ ಅಂತ ತಿಳಿಸುತ್ತಾರೆ. ವಿಶೇಷತೆಯನ್ನು, ಶತ್ರುಗಳ ಪಡೆಗಳ ಗುರಿ ಪತ್ತೆಯಾಗುವವರೆಗೂ ನಾಗಾಸ್ತ್ರ ಡ್ರೋನ್ಗಳು ಆಗಸದಲ್ಲಿ ಓಡಾಡ್ತಿರ್ತವೆ. ಗುರಿ ನಿಗದಿಯಾದ ಕೂಡಲೇ ಅದರ ಮೇಲೆ ಹೋಗಿ ಬಿಡ್ತವೆ. ಹಾರಾಟ ಆರಂಭಿಸಿದ ಬಳಿಕವೂ ಇದರ ಗುರಿಯನ್ನ ಬದಲಿಸಬಹುದು ಅಥವಾ ರದ್ದುಪಡಿಸಬಹುದು. ಯಾವುದೇ ಬೆದರಿಕೆಯನ್ನ GPS ಸಹಾಯದಿಂದ ಕರಾರುವಕ್ಕಾಗಿ ಧ್ವಂಸ ಮಾಡಬಹುದು. 9 kg ತೂಕ ಹೊಂದಿರತಕ್ಕಂತ ಈ ಡ್ರೋನ್ ಆಗಸದಲ್ಲಿ 30 ನಿಮಿಷಗಳ ಕಾಲ ಹಾರಬಲ್ಲದು. 15 ಕಿಲೋಮೀಟರ್ ದೂರದವರೆಗೂ ಮನುಷ್ಯನ ನಿಯಂತ್ರಣದಲ್ಲಿ ಇರಬಲ್ಲದು. ಇತ್ತೀಚೆಗೆ ಕೇಂದ್ರ ಸರ್ಕಾರ ದೇಶೀಯವಾಗಿ ಉತ್ಪಾದಿಸುವ ಕಚ್ಚಾ ತೈಲದ ಮೇಲಿನ ಅನಿರೀಕ್ಷಿತ ಲಾಭದ ತೆರಿಗೆಯನ್ನ ಇಳಿಸಿದೆ. ಈ ಮೊದಲು ಪ್ರತಿ ಟನ್ಗೆ ಎಷ್ಟು ತೆರಿಗೆ ಇತ್ತು? ಪ್ರಶ್ನೆಗೆ ಸರಿಯಾದ ಉತ್ತರ 5,200. ಪ್ರತಿ ಟನ್ಗೆ 5,200 ರೂಪಾಯಿ ಇದ್ದಂತಹ ಬೆಲೆಯನ್ನ 3,250ಕ್ಕೆ ಇಳಿಕೆ ಮಾಡಲಾಗಿದೆ. ದೇಶೀಯವಾಗಿ ಉತ್ಪಾದಿಸುವ ಕಚ್ಚಾ ತೈಲದ ಮೇಲಿನ ಅನಿರೀಕ್ಷಿತ ಲಾಭದ ಮೇಲಿನ ತೆರಿಗೆ ವಿಂಡ್ಫಾಲ್ ಟ್ಯಾಕ್ಸ್ ಅನ್ನ ಕೇಂದ್ರ ಸರ್ಕಾರ ಇಳಿಸಿದೆ. ಪ್ರತಿ ಟನ್ಗೆ 5,200 ರೂಪಾಯಿ ಇದ್ದಂಥದ್ದನ್ನ 3,250 ರೂಪಾಯಿಗೆ ಕಡಿಮೆ ಮಾಡಲಾಗಿದೆ. ಇದು ಜೂನ್ 15ರಿಂದಲೇ ಜಾರಿಗೆ ಬರುತ್ತದೆ. ಇದನ್ನು ವಿಶೇಷ ಹೆಚ್ಚುವರಿ ಅಬಕಾರಿ ಸುಂಕದ ರೂಪದಲ್ಲಿ ವಿಧಿಸಲಾಗುತ್ತೆ. ಭಾರತದಲ್ಲಿ ಮೊದಲನೇ ಬಾರಿಗೆ 2022ರ ಜುಲೈ 1ರಂದು ಅನಿರೀಕ್ಷಿತ ಲಾಭದ ತೆರಿಗೆಯನ್ನು ವಿಧಿಸಲಾಗಿತ್ತು. ಹಲವು ರಾಷ್ಟ್ರಗಳು ಈ ತೆರಿಗೆಯನ್ನ 1970ರಲ್ಲೇ ಜಾರಿಗೆ ತಂದಿವೆ. ಈ ತೆರಿಗೆ ದರವನ್ನ ಪ್ರತಿ 15 ದಿನಗಳಿಗೊಮ್ಮೆ ಪರಾಮರ್ಶೆ ಮಾಡಬಹುದು. ಪೆಟ್ರೋಲ್, ಡೀಸೆಲ್, ಜೆಟ್ ಇಂಧನದ ಮೇಲಿನ ಈ ತೆರಿಗೆಯನ್ನ ವಿಶೇಷ ಹೆಚ್ಚುವರಿ ಅಬಕಾರಿ ಸುಂಕ ರೂಪದಲ್ಲಿ ಹಾಕಲಾಗುತ್ತೆ. ಈ ತೈಲಗಳನ್ನು ರಫ್ತು ಕೂಡ ಮಾಡಲಾಗುತ್ತೆ. ಆದಾಯದಲ್ಲಿ ಅನಿರೀಕ್ಷಿತ ಏರಿಕೆಯಾದಾಗ ಈ ತೆರಿಗೆಯನ್ನ ಹೇರಲಾಗುತ್ತೆ. ಉದಾಹರಣೆಗೆ, ರಷ್ಯಾ ಉಕ್ರೇನ್ ಮೇಲೆ ಆಕ್ರಮಣ ನಡೆಸಿತು. ಉಕ್ರೇನ್ ಕೂಡ ಕೈಕಟ್ಟಿ ಕೂರಲಿಲ್ಲ, ಪ್ರತಿದಾಳಿಯನ್ನ ಮಾಡಿತು. ಇದರಿಂದ
ತೈಲ ಮತ್ತು ಅನಿಲ ಕೈಗಾರಿಕೆಗಳಿಗೆ ಅನಿರೀಕ್ಷಿತ ಲಾಭವಾಯಿತು. ಇಂಥ ಸನ್ನಿವೇಶದಲ್ಲಿ ಸಹಕಾರ ಅನಿಲ ತೈಲ ಕೈಗಾರಿಕೆಗಳಿಗೆ ಅನಿರೀಕ್ಷಿತವಾಗಿ ಲಾಭ ಉಂಟಾಗುತ್ತೆ, ಅದರ ಮೇಲೆ ತೆರಿಗೆಯನ್ನ ಹಾಕಲಾಗುತ್ತೆ, ಅದನ್ನೇ ಅನಿರೀಕ್ಷಿತ ತೆರಿಗೆ ಅಂತ ಹೇಳ್ತೇವೆ. ವಾಸ್ತುಶಿಲ್ಪ ಮತ್ತು ವಿನ್ಯಾಸ ಕ್ಷೇತ್ರದಲ್ಲಿ ಯುನೆಸ್ಕೋ ಪ್ರತಿ ವರ್ಷ ಪ್ರಶಸ್ತಿಯನ್ನ ಘೋಷಣೆ ಮಾಡ್ತಾ ಇದೆ. ಈ ವರ್ಷ ಈ ಪುರಸ್ಕಾರವನ್ನ ಸ್ಮೃತಿವನಕ್ಕೆ ನೀಡಿದ್ದಾರೆ. ಈ ಸ್ಮೃತಿವನ ಭಾರತದ ಯಾವ ರಾಜ್ಯದಲ್ಲಿ ಕಂಡುಬರುತ್ತೆ? ಸೊ ಪ್ರಶ್ನೆಗೆ ಸರಿಯಾದ ಉತ್ತರ ಗುಜರಾತ್. ಹಲವು ದಶಕಗಳ ಹಿಂದೆ ಗುಜರಾತ್ನಲ್ಲಿ ನಡೆದಂತ ಭೂಕಂಪನದ ಸ್ಮಾರಕವಾಗಿ ಗುಜರಾತ್ನ ಭುಜ್ ಎಂಬಲ್ಲಿ ಸರ್ಕಾರದಿಂದ ನಿರ್ಮಿಸಲಾದ ಸ್ಮೃತಿವನಕ್ಕೆ ಪ್ರತಿಷ್ಠಿತ ಪ್ರಿಕ್ಸ್ ಫಸ್ಟೈಲ್ ಅವಾರ್ಡ್ ಇದನ್ನ ಯುನೆಸ್ಕೋ ಘೋಷಣೆ ಮಾಡಿದೆ. ವಾಸ್ತುಶಿಲ್ಪ ಮತ್ತು ವಿನ್ಯಾಸ ಕ್ಷೇತ್ರದಲ್ಲಿ ಪ್ರತಿ ವರ್ಷ ಯುನೆಸ್ಕೋ ಈ ಪ್ರಶಸ್ತಿಯನ್ನು ಕೊಡುತ್ತೆ. ಈ ವರ್ಷ ವಿಶ್ವದ 7 ಅತ್ಯಂತ ಸುಂದರ ವಸ್ತು ಸಂಗ್ರಹಾಲಯಗಳ ಪಟ್ಟಿಯಲ್ಲಿನ ಸ್ಮೃತಿವನ ಈ ಒಂದು ಪುರಸ್ಕಾರವನ್ನು ಪಡೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. ಸ್ಥಳೀಯ ಸಂಸ್ಕೃತಿ ಮತ್ತು ಪ್ರಕೃತಿಯ ಸಂರಕ್ಷಣೆಯ ಅಭಿವೃದ್ಧಿಗಾಗಿ ಭಾರತದ ವಸ್ತು ಸಂಗ್ರಹಾಲಯವೊಂದು ಜಾಗತಿಕ ಮನ್ನಣೆಯನ್ನು ಪಡೆದಿರುವುದು ಇದೇ ಮೊದಲಾಗಿದೆ. ಇದರ ಬಗ್ಗೆ ಗುಜರಾತ್ನ ಮುಖ್ಯಮಂತ್ರಿಗಳಾದ ಭೂಪೇಂದ್ರ ಪಾಟೀಲ್ ಅವರು ಶ್ಲಾಘನೆಯನ್ನು ವ್ಯಕ್ತಪಡಿಸಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಗುಜರಾತ್ನ ಸಿಎಂ ಆಗಿದ್ದಾಗ ಈ ಪರಿಕಲ್ಪನೆಯನ್ನು ಮೊಟ್ಟ ಮೊದಲನೇ ಬಾರಿಗೆ ಮಾಡಿದ್ದು 2022 ಆಗಸ್ಟ್ನಲ್ಲಿ ಇದನ್ನು ಉದ್ಘಾಟನೆ ಕೂಡ ಮಾಡಲಾಗಿತ್ತು. ವಿನಯ್ ಕುಮಾರ್ ಅವರು ಇತ್ತೀಚೆಗೆ ಯಾವ ದೇಶದಲ್ಲಿ ಭಾರತದ ರಾಯಭಾರಿಯಾಗಿ ನೇಮಕಗೊಂಡಿದ್ದಾರೆ? ಸರಿಯಾದ ಉತ್ತರ ರಷ್ಯಾ. ವಿನಯ್ ಕುಮಾರ್ ಇತ್ತೀಚೆಗೆ ರಷ್ಯಾ ದೇಶದ ನೂತನ ರಾಯಭಾರಿಯಾಗಿ ನೇಮಕಗೊಂಡಿದ್ದಾರೆ. ಈ ನೇಮಕಾತಿಗೂ ಮುನ್ನ ವಿನಯ್ ಕುಮಾರ್ ಅವರು ಮಯನ್ಮಾರ್ ದೇಶದ ಭಾರತದ ರಾಯಭಾರಿಯಾಗಿ ಕೆಲಸವನ್ನು ಮಾಡ್ತಿದ್ರು. 92ನೇ ಬ್ಯಾಚ್ನ IFS ಅಧಿಕಾರಿ ಇವರಾಗಿದ್ದಾರೆ. 2021 ಅಂತ್ಯದಲ್ಲಿ ಮಯನ್ಮಾರ್ನ ರಾಯಭಾರಿಯಾಗಿ ಕೆಲಸವನ್ನ ಮಾಡ್ತಾ ಇದ್ರು ಇವರು. ಏಪ್ರಿಲ್ನಲ್ಲಿ ನಿಧನರಾದ ಡೆರೆಕ್ ಅಂಡರ್ವುಡ್ ಯಾವ ದೇಶದ ಕ್ರಿಕೆಟ್ ಕ್ರೀಡಾಪಟು ಆಗಿದ್ದರು? ಇಂಗ್ಲೆಂಡ್. ಮಹಿಳೆಯರ ಪ್ರೀಮಿಯರ್ ಲೀಗ್ನ 2ನೇ ಆವೃತ್ತಿಯ ಫೈನಲ್ ಪಂದ್ಯ ದೆಹಲಿಯಲ್ಲಿ ನಡೆದಿದೆ. ಲತಾ ದೀನನಾಥ್ ಮಂಗೇಶ್ಕರ್ ಪ್ರಶಸ್ತಿ 2024 ಅಮಿತಾಬ್ ಬಚ್ಚನ್ ಬಾಲಿವುಡ್ನ ಹಿರಿಯ ಮತ್ತು ಖ್ಯಾತ ನಟರಿಗೆ ನೀಡಲಾಗಿದೆ. ಕೆಳಗಿನ ಯಾವ ಚಳುವಳಿಗಳು ಭಾಷೆಯ ಸಮಸ್ಯೆಯನ್ನು ಒಂದು ಅಂಶವಾಗಿ ಹೊಂದಿಸಿದವು? GK ಪ್ರಶ್ನೆ. ಸೊ 1971 ಬಾಂಗ್ಲಾದೇಶ ವಿಮೋಚನಾ ಯುದ್ಧ ಹಾಗೂ ಬಂಗಾಳಿ ರಾಷ್ಟ್ರೀಯವಾದಿ ಚಳವಳಿ, ಎರಡು ಕೂಡ ಮೇಲಿನ ಎರಡು. ಸೊ ಇವತ್ತಿನ ಪ್ರಶ್ನೆ, ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾಗಿ ಯಾರು ಆಯ್ಕೆಯಾಗಿದ್ದಾರೆ? 4 ಆಪ್ಷನ್ಗಳು ನಿಮ್ಮ ಮುಂದೆ ಇದೆ. ಉತ್ತರವನ್ನ ಕಾಮೆಂಟ್ ಸೆಕ್ಷನ್ಗೆ ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ನೋಟ್ಸ್ಗಳೇನು ಬೇಕು ಅಂದರೆ ಪೇಮೆಂಟ್ ಅನ್ನು ಮಾಡಿ ಸ್ಕ್ರೀನ್ಶಾಟ್ ಅನ್ನು ಕಳಿಸಿ. ಕಳೆದ ವರ್ಷದ 2023 ಕಂಪ್ಲೀಟ್ ಕರೆಂಟ್ ಅಫೇರ್ಸ್ ಬೇಕು ಅಂದರೆ ₹70, ಈ ವರ್ಷದ ಮೇ ತನಕ 5 ಪ್ರಚಲಿತ ವಿದ್ಯಮಾನಗಳು ಬೇಕು ಅಂದರೆ ₹50, ಕಂಪ್ಲೀಟ್ ಆಗಿ ಇವೆರಡು ಪ್ಯಾಕ್ ನಿಮಗೆ ಬೇಕು ಅಂದರೆ ₹120. ಪೇಟಿಎಂ, ಫೋನ್ಪೇ ಮತ್ತು ಗೂಗಲ್ ಪೇ ಐಡಿಗಳನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಡಿ ಕೊಡಲಾಗಿದೆ. ಹೆಚ್ಚಿನ ಮಾಹಿತಿಗೆ ಡಿಸ್ಕ್ರಿಪ್ಷನ್ ನೋಡಿ ಮತ್ತು ಟೆಲಿಗ್ರಾಮ್ ಕೂಡ ಜಾಯ್ನಿಂಗ್.